ಐದು ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರರ ಮಾತು ಮನಸ್ಸಿನಲ್ಲಿ ಏನಿದೆ, ಅವಲೋಕನ ಅನಾವರಣ ಕ್ಷೇತ್ರ ದರ್ಶನ. ಅಸೆಂಬ್ಲಿ ಆಕಾರದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಚುನಾವಣಾ ವಿಶೇಷ ಕಾರ್ಯಕ್ರಮ ಜನಮನ ಮತಕ್ಕೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನಾವಿವತ್ತು ಅಡಕೆನಾಡು ಚನ್ನಗಿರಿ ಕ್ಷೇತ್ರದಲ್ಲಿದ್ದೀವಿ. ಚನ್ನಗಿರಿ ಕ್ಷೇತ್ರ ರಾಜ್ಯಕ್ಕೆ ಮುಖ್ಯಮಂತ್ರಿ ಕೊಟ್ಟಂತ ಕ್ಷೇತ್ರ. ಈ ಕ್ಷೇತ್ರದಿಂದ ಗೆದ್ದು ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಗಾದಿಗೇರಿದ್ರು. ಇನ್ನ ಮಾಡಾಳ್ ವಿರೂಪಾಕ್ಷಪ್ಪ ಭ್ರಷ್ಟಾಚಾರದ ಆರೋಪವನ್ನ ಹೊತ್ಬಿಟ್ಟು ಈ ಒಂದು ಕ್ಷೇತ್ರ ಒಂದ್ ರೀತಿಯ ಚರ್ಚೆಗೀಡಾಗುವಂತೆ ಮಾಡಿದ್ರು. ಈ ಕ್ಷೇತ್ರ ಈಗ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಪೈಪೋಟಿ ಕಡೆ ಶಿವಕುಮಾರ್, ಮತ್ತೊಂದ್ ಕಡೆ ಮಲ್ಲಿಕಾರ್ಜುನ್ ಪೈಪೋಟಿಯನ್ನ ನಡೀತಾ ಇದೆ. ಇನ್ನ ಜೆ ಡಿ ಎಸ್ ನಿಂದ ಯಾರು ಟಿಕೆಟ್ ಅನ್ನ ಪಡೆದುಕೊಳ್ತಾರೆ ಅನ್ನುವಂಥದ್ದೇ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂಥದ್ದು. ಇದೆಲ್ಲದರ ನಡುವೆ ಇಲ್ಲಿನ ಜನ ಜಾತಿ ಅಂತರ, ಅಭಿವೃದ್ಧಿ ಅಂತರ, ಅಥವಾ ವ್ಯಕ್ತಿ ಅಂತರ, ಪಕ್ಷ ಅಂತರ ಅನ್ನುವಂಥದ್ದೇ ಕುತೂಹಲ. ಆ ಜನರ ಮನಸ್ಸಿನಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ, ಬನ್ನಿ ಅವರ ಮಾತಲ್ಲೇ. ಅಡಕಿನಾಡು ಎಂದೇ ಖ್ಯಾತಿ ಪಡೆದಂತ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ರಾಜ್ಯಕ್ಕೆ ಮುಖ್ಯಮಂತ್ರಿ ಕೊಟ್ಟಂತ ಕ್ಷೇತ್ರ. ಇದೀಗ ಬಿಜೆಪಿಯ ಹಾಲಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ವಿರುದ್ಧ ಕೇಳಿ ಬಂದಿರುವಂತಹ ಭ್ರಷ್ಟಾಚಾರ ಆರೋಪದಿಂದ ಚನ್ನಗಿರಿ ಕ್ಷೇತ್ರ ಸಾಕಷ್ಟು ಚರ್ಚೆಯಲ್ಲಿದೆ. 1994 ಚುನಾವಣೆಯಲ್ಲಿ ಜನತಾದಳದಿಂದ ಸ್ಪರ್ಧಿಸಿದ್ದಂತ ಜೆ ಎಚ್ ಪಟೇಲರು ಗೆಲುವನ್ನ ಸಾಧಿಸಿ ಮುಖ್ಯಮಂತ್ರಿ ಆದ ಇತಿಹಾಸ ಇದೆ. 1999 ಚುನಾವಣೆಯಲ್ಲಿ ಇದೇ ಮಾಜಿ ಸಿಎಂ ಜೆ ಎಚ್ ಪಟೇಲ್ರನ್ನ ಪಕ್ಷೇತರವಾಗಿ ನಿಂತು ವಡ್ನಾಳ್ ರಾಜಣ್ಣ ಸೋಲಿಸಿದಂತ ಇತಿಹಾಸ ಕೂಡ ಇದೆ. ನಂತರ ಈ ಕ್ಷೇತ್ರದಲ್ಲಿ ವಡ್ನಾಳ್ ರಾಜಣ್ಣ ಮತ್ತು ಮಾಡಾಳ್ ವಿರೂಪಾಕ್ಷಪ್ಪ ನಡುವೆ ರಾಜಕೀಯ ಜಿದ್ದಾಜಿದ್ದಿ ನಡೆದಿದೆ. ಈ ಬಾರಿ ವಡ್ನಾಳ್ ಮತ್ತು ಮಾಡಾಳ್ ಜೋಡಿ ತೆರೆಮರೆಗೆ ಸರಿದಿದೆ. ಹೀಗಾಗಿ ಆ ಕಾಡ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಕ್ಷೇತ್ರದ ಜಾತಿವಾರು ಮತಗಳು ಎಷ್ಟಿವೆ ಅಂತ ನೋಡೋಣ. ಚನ್ನಗಿರಿ ಕ್ಷೇತ್ರದಲ್ಲಿ ಒಟ್ಟು ಮತದಾರರು 195,797. ಇವರಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ. ಇನ್ನ ಎಸ್ಟಿ ಮತ್ತು ಎಸ್ಸಿ ಸಮುದಾಯಗಳು, ಮುಸ್ಲಿಂ ಸಮುದಾಯಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿವೆ. ಆದರೆ ತುಮಕೂರು ಮಾಜಿ ಅಧ್ಯಕ್ಷರಾಗಿರುವಂತಹ ಶಿವಕುಮಾರ್ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ನೀಡಲಾಗಿದೆ. ಈ ನಡುವೆ ಕಾಂಗ್ರೆಸ್ನಿಂದ ವಡ್ನಾಳ್ ಬ್ರದರ್ಸ್ಗೆ ಟಿಕೆಟ್ ಸಿಕ್ಕಿಲ್ಲ. ಶಾಮನೂರು ಕಟ್ಟ ಬೆಂಬಲಿಗ ಬಸವರಾಜ್ ಶಿವಗಂಗಾಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಆದರೆ ಬಸವರಾಜ್ ಶಿವಗಂಗಾಗೆ ಬಂಡಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಈ ನಡುವೆ ಜೆಡಿಎಸ್ನಿಂದ ಯೋಗೇಶ್ ಕಣಕ್ಕೆ ಇಳಿತಾ ಇದ್ದಾರೆ. ಕಳೆದ 5 ವರ್ಷದಲ್ಲಿ ಶಾಸಕ ಮಾಡಾಳ್ ಮಾಡಿರುವಂತಹ ಕೆಲಸ ಏನು? 221 ಕೋಟಿ ಮೊತ್ತದ ಕಾಮಗಾರಿಗಳ ಉದ್ಘಾಟನೆ ಆಗಿದೆ. 153 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿದೆ. ಚನ್ನಗಿರಿ ಪಟ್ಟಣ ಅಭಿವೃದ್ಧಿ ಆಗಿದೆ. ದಾವಣಗೆರೆ ಬೀರೂರು ರಸ್ತೆ ಆಗಿದೆ. ಉಬ್ರಾಣಿ ಹಾಗೂ ಅಮೃತಾಪುರ ನೀರಾವರಿ ಯೋಜನೆ ಪೂರ್ಣವಾಗಿದೆ. ಹಲವು ಕೆರೆಗಳು, ಗ್ರಾಮೀಣ ರಸ್ತೆಗಳು ಅಭಿವೃದ್ಧಿ ಆಗಿವೆ. ಇನ್ನು ಏನೇನು ಆಗಿಲ್ಲ ಅಂತ ನೋಡೋದಾದ್ರೆ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಬಾಕಿ ಇದೆ. ಸೂಳೆಕೆರೆ ಕ್ಷೇತ್ರ ಅಭಿವೃದ್ಧಿ ಮಾಡಿ ಶಾಂತಿ ಸಾಗರ ಕೆರೆ ಒತ್ತುವರಿ ತಡೆಯಬೇಕಾಗಿದೆ. ಕ್ಷೇತ್ರದ ಬೇಡಿಕೆಗಳೇನು ಅಂತ ನೋಡೋಣ. ಕ್ಷೇತ್ರದಲ್ಲಿ ಸಮಗ್ರ ಕುಡಿಯುವ ನೀರು ಸಿಗುವಂತೆ ಯೋಜನೆ ರೂಪಿಸಬೇಕು. ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸಬೇಕು. ಹಾಗೂ ಮುಖ್ಯವಾಗಿ ಅಡಿಕೆ ಬೆಳೆಗೆ ಬರುವ ರೋಗ ಕಂಟ್ರೋಲ್ ಮಾಡಬೇಕಾಗಿದೆ. ಈ ಎಲ್ಲ ಬೇಡಿಕೆಗಳೊಂದಿಗೆ ಜನ ಈ ಬಾರಿ ಎಲೆಕ್ಷನ್ಗೆ ಸಜ್ಜಾಗಿದ್ದಾರೆ. ಸನ್ಗಿರಿಯ ಒಂದೇ ಬಾಗಿಲಿದ್ದೀವಿ. ಇಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡ್ಸಿನಿ. ಅವ್ರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. ಯಾರ ಪರವಾಗಿದೆ ಅಲೆ, ಯಾರಿಗೆ ಜೈ ಅಂತಾರೆ, ಯಾರು ಬರಬೇಕು, ಇವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಹೆಂಗಿದೆ ಎಲೆಕ್ಷನ್? ಎಲೆಕ್ಷನ್ ಬಹಳ ಜೋರಾಗೈತೆ. ಜೋರು ಅಂದ್ರೆ ಇವತ್ತಿನ ಪರಿಸ್ಥಿತಿ ಏನೈತೆ ಅಂದ್ರೆ ದುಡ್ಡು ಇದ್ದಾರ ರಾಜಕೀಯ ಮಾಡುವ, ದುಡ್ಡು ಇಲ್ದಾರ ಮಾಡಂಗಿಲ್ಲ. ನಮ್ಮ ಎಚ್ ಎಸ್ ಶಿವಕುಮಾರ್ ಅಂತ ಮೋದಿ ಡೆಲ್ಲಿ ಮೋದಿ ಅದಲ್ಲ ಅಂತ ಇವರು ಒಬ್ರು, ಇಲ್ಲಿ ಒಬ್ರು ಮೋದಿ, ಇವರು ನಮ್ ಚನ್ನಗಿರಿ ತಾಲೂಕಿ ಅವ್ರ ಮೋದಿ, ಎರಡನೇ ಮೋದಿ ಅಂತರ್ಗೆ ಈ ದುಡ್ಡು ಇದ್ದಾರಲ್ಲ, ಏ ನಮ್ಮ ಹತ್ರ ಕೋಟದವೆ, 2-3 ಕೋಟದವೆ ಮನೆಗೆ ದುಡ್ಡು, ಒಬ್ಬೊಬ್ರು ರೈತರ ಮನೆಗೆ ಅಂತ ಹೇಳ್ತಾರೆ ಅಲ್ವಾ. ಅವ್ರಿಗೆ ರಾಜಕೀಯ ಬೇಕು, ಇವ್ರಿಗೆ ರಾಜಕೀಯ ಅಲ್ಲ ಜನಸೇವೆ ಬೇಕು. ಇವ್ರಿಗೆ ಯಾರು ಬರ್ಬೇಕು ಇಲ್ಲಿ? ಎಚ್ ಎಸ್ ಶಿವಕುಮಾರ್ ಬರ್ಬೇಕು. ಯಾಕೆ ಬರ್ಬೇಕು? ಯಾಕೆ ಬಂದ್ರೆ ನಮ್ ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ಅವರೇ. ಪಕ್ಷ ಮುಖ್ಯಗೇನ ವ್ಯಕ್ತಿ ಮುಖ್ಯ ಇಲ್ಲಿ ಶಿವಕುಮಾರ್. ಪಕ್ಷ ಇವತ್ತು ಬಿಜೆಪಿನೇ, ಆದ್ರೆ ವ್ಯಕ್ತಿ ಶಿವಕುಮಾರ್ ಮುಖ್ಯ ಇವತ್ತು. ಕಾಂಗ್ರೆಸ್ ಯಾಕೆ ಬೇಡ? ಕಾಂಗ್ರೆಸ್ ಅಲ್ಲೇ 60 ವರ್ಷ ನೋಡಾಗಿತ್ತಲ್ಲವ, 60 ವರ್ಷ ಅವ್ರು ಏನ್ ಮಾಡಿದಾರೆ ಅಂತ ಎಲ್ಲ ನೋಡಿದ್ರೆ ನಮ್ ದುಡ್ಡನ್ನ ಹೊಡೆದ ಅವ್ರಿಗೆ ಕೊಡ್ಬೇಕು ಆಟೆಯ. ಚನ್ಗಿರಿ ಅಂದ್ರೆ ಜೆ ಎಚ್ ಪಟೇಲ್ ಹೆಸರಿತ್ತು, ಈಗ ಇನ್ನೊಂದ್ ರೀತಿಲಿ ಹೆಸರಾಗಿದೆ. ಹೆಂಗಿದೆ ಎಲೆಕ್ಷನ್ ಈ ಸಲ? ಇನ್ನೊಂದು ರೀತಿ ಅಂದ್ರೆ ಅದೇ ಭ್ರಷ್ಟಾಚಾರದ ಬಗ್ಗೆ ಹೆಸರಾಗಿತ್ತೆ. ಇನ್ನೇನು ಒಳ್ಳೇದ್ ಮಾಡಿ ಇನ್ನೇನು ಆಗಿಲ್ಲ.
ಹಾಗಾಗಿ ಏನು ಇದುವರೆಗೂ ಎಲೆಕ್ಷನ್ನು ಎಮ್ ಎಲ್ ಎಗಳು ಆಗಿರೋರು ಯಾವುದೇ ಸಹಕಾರ ಸಂಘದಾಗೆ ಮೇಲೆತ್ತಿ ಏನು ಇದು ಮಾಡಿ ಅವರೇನು ರಾಜಕೀಯ ಮಾಡಿದಾರಲ್ಲ, ಅವ್ರ ವೈಯಕ್ತಿಕ ಪಕ್ಷ ಯಾವ್ದೋ ನೋಡ್ಕೊಂಡು ಒಲವಿದ್ದು ಅದೃಷ್ಟ ಗೆದ್ದರು. ಈಗ ನಮ್ಮ ಬಿಜೆಪಿಯಿಂದ ಶಿವಕುಮಾರ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಬಟ್ ಹಿಂದೆ ಈಗ 25 ವರ್ಷದಿಂದ ಬಿಜೆಪಿಗೂ ಇದ್ದರು. ಮೇಲಾಗಿ ಸಹಕಾರ ಸಂಘ ತುಮಕೋಸ್ ಆಗಿರ್ಬೋದು, ಚೆನ್ನಮ್ಮಜಿ ಸಮುದಾಯ ಬರಬಹುದು, 4 ತಾಲೂಕುಗಳಲ್ಲಿ ಬ್ರಾಂಚ್ ಮಾಡಿದ್ದಾರೆ ತುಮಕೋಸಿಂದು. ಒಳ್ಳೆ ಹೆಸರಿದೆ, ಮೋದಿ ಹತ್ರ ಅವಾರ್ಡು ತಗೊಂಡಿದ್ದಾರೆ. ಆಮೇಲೆ ಬ್ರಷ್ ಇದು ಏನು ಸ್ವಚ್ಛ ಇದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ನಾವು ಪಕ್ಕ ಕಾಂಗ್ರೆಸ್ನರು, ಇವರು 100 ನಿಷ್ಠಾವಂತ ಮನುಷ್ಯ. ಯಾರು ಎಚ್ ಎಸ್ ಶಿವಕುಮಾರ್ ಅವರ ವ್ಯಕ್ತಿತ್ವ ನೋಡಿ ನಾವು ಬಿಜೆಪಿಗೆ ಸೇರ್ಪಡೆ ಆಗಿದ್ದೀವಿ. ಒಂದು ಎಳ್ಳಷ್ಟು 1 ರೂಪಾಯಿ ವನ್ನ ಲಂಚ ಪಡೆದಂತ ವ್ಯಕ್ತಿ ಅಲ್ಲ ಬಿಜೆಪಿಗೆ. ಅವ್ರನ್ನ ಸಪೋರ್ಟ್ ಮಾಡಿಸ್ತೀವಿ, ಗೆಲ್ಲಿಸ್ತೀವಿ, ಅಷ್ಟು ನಿಷ್ಠಾವಂತ ಮನುಷ್ಯ. ಡೆಲ್ಲಿ ಒಳಗೆ ಮೋದಿ ಇರೋದು ಸಮ, ಇಲ್ಲಿ ಚನ್ನಗಿರಿಯಲ್ಲಿ ಎಚ್ ಎಸ್ ಶಿವಕುಮಾರ್ ಇರೋದು ಸಮ. ಚನ್ನಗಿರಿ ಮೋದಿ 100% 100%. ನಾವು ಹುಟ್ಟದಲ್ಲೇ ಬಿಜೆಪಿ, ಹುಟ್ಟಿದಾಗ್ಲೇ ಬಿಜೆಪಿ. ಬಿಜೆಪಿ ಬಂದಿದ್ದೆ 83 ಅಲ್ಲಿಂದಲೂ ನಾವು ಬಿಜೆಪಿ, ಅಲ್ಲಿಂದ ಬಿಜೆಪಿ. ಯಾಕೆ ಜಾತಿ ಜಾತಿ ಗೀತಿ ಇಲ್ಲ, ಪರವಾಗಿಲ್ಲ. ಒಳ್ಳೆ ಮೋದಿಯರು ಒಳ್ಳೆ ಕೆಲಸ ಮಾಡಿದ್ರು, ಅವ್ರು ಬಂದ ಮೇಗುವ ನಮಗೆ ಅದೇ ಆಸೆ. ಯಾವತ್ತು ನಮ್ಮ ಕೈ ಕಡಲು ಕೈ ಹೋಗಲ್ಲ. ಬೇರೆ ಶಿವಣ್ಣ ಕಡೆ, ಶಿವಣ್ಣ ಬಹಳ ನಿಷ್ಠೆಯಿಂದ ಮಾಡಿದೆ. ನಾವು ಬಂದು ಸಣ್ಣರಾದಕ್ಕಿಲ್ಲ, ಒಟ್ಟು ತುಮಕೋಸ್ ಹುಟ್ಟಿದ್ಕಿಲ್ವ ಅದ್ರ ಶೇರ್ ಹೋಲ್ಡರ್. ವಿರೂಪಾಕ್ಷಪ್ಪ ಏನ್ ಕೆಲಸ ಮಾಡಿಲ್ವ? ಪಟ್ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋದು. ಯಾವ್ದೋ ಒಂದು ಸನ್ನಿವೇಶದಾಗ ಸಿಕ್ಕಾಕೆಂದು ಹಿಂಗಾಯ್ಬೋದು. ಅಷ್ಟು ಬಿಟ್ರೆ ಮಾಡಿದ್ದಾರೆ, ನಮ್ಮ ತಾಲೂಕಿಗೆ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳಕ್ಕಲ್ಲ. ಆದ್ರೂ ನಾವು ಬಿಜೆಪಿನೇ. ಈಗ ನಿಂತ್ಕೊಂಡ್ರು ಬಿಜೆಪಿ, ಬಿಜೆಪಿನೇ ಕಂಡ್ರಿ ನಾವು. ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಅಂತೂ ಹುಟ್ಟಿದಲೇ ಇಲ್ಲ. ಜೆಡಿಎಸ್ ಇಲ್ಲ, ಅವಲ್ಲ ಪಟೇಲ್ರ ಕಾಲದಾಗ ಹೋಗ್ತಾರೆ. ಜೆ ಎಚ್ ಪಟೇಲ್ ಒಂದ್ಸರಿ ಜೆ ಎಚ್ ಪಟೇಲ್ ಈಗ ವಡ್ನಾಳ್ ರಾಜಣ್ಣ ಅವ್ರ ಇಲ್ಲಪ್ಪ, ಏನ್ ಹೇಳ್ತೀರಾ? ರಾಜಣ್ಣ ಇಲ್ಲದೆ ಇಲ್ಲಿ ಬಂದ್ರದ್ದು ನೋಡು, ನಮ್ಮ ಸ್ನೇಹಿತರು ನಮ್ ಕಡೆ ಆಗ್ಬಿಟ್ರು. ರಾಜಣ್ಣ ಮಿಸ್ ಆಯ್ತು ಅಂತ ವಡ್ನಾಳು ಮಾಡಾಳೆ ಇದ್ದಿದ್ದಿಲ್ಲಿ. ಹೌದು, ಫೈಟ್ ಕೊಟ್ಟಿದ್ದೆ ಅವರು. ಬಿಜೆಪಿಗೆ ಇರೋದು ಬೇರೆ ಯಾಕೆ ಓಟಾಕಿಲ್ಲ? ಕೆಲಸ ಆಯ್ತು ಈಗ ಬಿಜೆಪಿಯಿಂದ. ಇಲ್ಲಿ ಬಿಜೆಪಿ ನಿಂತ್ಕೊಂಡು ನಾವು ಬಿಜೆಪಿ ಹಾಕೋದು, ಯಾರು ನಿಂತ್ಕೊಂಡು ಬಿಜೆಪಿ ಹಾಕೋದು. ಅಲ್ಲ ಇಲ್ಲಿ ಏನು ಭ್ರಷ್ಟಾಚಾರದ ಆರೋಪ ಎಲ್ಲ ಬಂತಲ್ಲ? ಅದೆಲ್ಲ ಬೇಡ, ಗಂಟು ಹೊಡೆಯೋದೆಲ್ಲ ಆತದ್ದೆಲ್ಲ ನಮ್ಗೆ ಏಕೆ ಅವ್ರನ್ನ ಹೊಡೆದಾನೆ ಅನುಭವಿಸ್ತಾನೆ. ನಾವು ಪಕ್ಕ ಬಿಜೆಪಿ ಹಾಕೋದು, ಬಿಜೆಪಿ ಯಾರಾದ್ರು ನಿಂತ್ಕೊಳ್ಳಿ. ಅವ್ ಕತ್ತೆ ನಿಲ್ಸಿರು ಬಿಜೆಪಿನೇ. ಕಾಂಗ್ರೆಸ್ ಈಗ ಒಳ್ಳೆ ಹುಡುಗ ಅಂತಾರಪ್ಪ ಯುವಕ ಅಂತ. ಅವ್ನ್ ಯಾರಿಗೆ ಗೊತ್ತು? ನಮ್ಮೂರಿಗೆ ಒಂದು 20 ಜನ ಕೇಳ್ಕೊಂಬರ್ರಿ, ಇಡೀ ಊರಾಗೆ 1,000 ಜನ ಅದಾರೆ, ಅದ್ರಾಗ 20 ಜನಕ್ಕೆ ಗೊತ್ತಿರೋದು. ಆ ಬಸವರಾಜ್ ಯಾರು ಅನ್ನೋದು ನಮ್ಮ ಹೆಂಗಸಿಗೆ ಗೊತ್ತಿಲ್ಲ, ಆ ಹುಡುಗ ಯಾರಿಗೂ ಗೊತ್ತಿಲ್ಲ, ಇರೋರಿಗೆ 1/2 ಜನಕ್ಕೆ ಗೊತ್ತಿಲ್ಲ. ನಿಮಗೆ ಗೊತ್ತಿಲ್ಲ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಅದು. ಇಲ್ಲ ಕೇಳ್ರಿ, ಈಗ ನೋಡಿದ್ರು ಬಹಳ ತಿರುಗಿದ್ದಾರೆ. ಅವ್ರಿಗೆ ಕೇಳ್ರಿ, ಬಸವರಾಜ್ ಅಂತ ನೋಡಿದಿರ ಅಂತ ಹೇಳಿ, ನಮ್ಮೂರಾಗ ಯಾರಿಗೂ ಗೊತ್ತಿಲ್ಲ. ಅವ್ನು ಇನ್ನೊಬ್ರು ಯಾರೋ ಯಜಮಾನ್ರು ಬರ್ತವ್ರು, ಅವ್ರನ್ನ ಮಾತನಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ. ಹೆಂಗಿತ್ತು ಯಜಮಾನ್ರೆ ಎಲೆಕ್ಷನ್? ಎಲೆಕ್ಷನ್ ಚೆನ್ನಾಗಿದೆ ರೀ. ಹೆಂಗೆ? ಆ ಬಿಜೆಪಿಗೆ ನಾವು ಇದ್ ಮಾಡ್ತಾರೆ. ಎಷ್ಟು ಕೋಟಿ ಐತಿ ನಿಮ್ಮಲ್ಲಿ? ಬಹಳ ಕೋಟಿ ಐತಿ, ಒಂದ 40-50 ಕೋಟಿ ಇಕ್ಕಿದ್ವಿ. ಮನೆ ಕಟ್ಟಕ್ಕ ರೊಕ್ಕಿಲ್ಲ ನೋಡ್ರಿ, ಅದನ್ನ ನೀವು ಕೊಡ್ಬೇಕಾಗತ್ತೆ. ಮನೆಗೆ ಮನೆಗೆ ನೀವು ಕೊಡ್ರಿ. ಅಲ್ಲ ನಿಮ್ಮಂತಲ್ಲ 3-4 ಕೋಟಿ ಹಾಗೆ. ಮತ್ ನಾನು ಹೇಳೋದೇನು, ಈಗ ಒಂದು 50-60 ಕೋಟಿ ಐತಿ ಮನೆ ಕಟ್ಟಕ್ಕೆ. 5 ಪೈಸಿಲ್ಲ, 5 ಪೈಸಿಲ್ಲ ನನ್ನ ಮಕ್ಕಳಿಗೆ ಎಷ್ಟು ಕೋಟಿ ಐತಿ ಅಂತ ಕೇಳಿದ್ರೆ, ನಾವೇನ್ ನಿರ್ಪಕ್ಷಪ್ಪ ಅಂತಂದು ಮನೆ ಇಕ್ಕೊಂಡಿದೀವ. ಅವ್ರು ಹೇಳಿದ್ರಲ್ಲ, ಯಾರು ಹೇಳಿದ್ರು? ರೈತರ ಮನೆಯಲ್ಲೆಲ್ಲ ಯಾವ ಮನೆಯಾಗ ಇಕ್ಕಿದ್ರಿ ಯಜಮಾನ್ರು? ನಾವು ಹೇಳೋದು, ನಾವೇನ್ ಸಣ್ಣ ಹುಡುಗರಲ್ಲ, ಇನ್ನೊಬ್ಬನ ರೊಕ್ಕ ತಂದು ನಮ್ಮ ಮನೆಗೆ ಯಾಕೆ ಇಕ್ಕೋಣ? ಅದೇ ಅವ್ರು ಅನ್ಭವಿಸ್ತಾರೆ, ನಾವು ಅನ್ಭವಿಸಕ್ಕ ಮತ್ತೆ ಯಾಕೆ ಬೇಕು? ಇದು ಯಾಕೆ ಬೇಕು ನಮ್ಗೆ? ಏನ್ ನೋಡಿ ಹೊಟ್ಟಾಕದು? ಏನ್ ನೋಡಿ ಆ ವ್ಯಕ್ತಿ ನೋಡಿ, ದುಡ್ಡು ಓಡಲ್ವಾ ಲಾಸ್ಟಿಗೆ? 500,000 ಎಲ್ಲ, 500,000 ಎಲ್ಲ ಓಡುತ್ತಲ್ಲ. ಅದು ಯಾರು ಓಡಿಸಲ್ಲ, ಎಲ್ಲರೂ ಓಡಿಸ್ತಾರೆ. ಅದು ನಾವು ರೊಕ್ಕ ಇಸ್ಕೊಳಲ್ಲ ಬಿಡ್ರಿ, ರೊಕ್ಕ ಇಸ್ಕೊಂಡು ಓಟ್ ಹಾಕಿ ನಮ್ಮೂರ ಯಾರು ಇಲ್ಲ. ಎಲ್ಲ ವ್ಯಕ್ತಿ ನೋಡಿ, ಜೆ ಎಸ್ ಪಟೇಲ್ ಹೆಂಗಿತ್ತು ಅವಾಗಿನ ರಾಜಕಾರಣ? ಇವಾಗಿನ ರಾಜಕಾರಣ ಅಂದ್ರೆ ಈಗ ಮೊದ್ಲೆಲ್ಲ ಸೆಪ್ಪೆ ಕೆಡವರಿಗೆ ಈ ಯಜಮಾನ್ರುಗಳು 4-5 ಜನ ಹೋಗಿದ್ರಲ್ಲ, ಅವ್ರಿಗೆ ಹೋಳಿಗೆ ಮಾಡಿಕ್ಕಿ ಸೆಪ್ಪೆ ಕೆಡ್ಬೇಕು ಬರೋರು. ಈಗ ಹಂಗಲ್ಲ, ಪೈಸೆ ಆತ್ಮೆ ಪೈಸೆ ಚೇಂಜ್ ಆಗ್ಬಿಟ್ಟು ಎಲ್ಲ ಚೇಂಜ್. ಬರೀ ದುಡ್ಡು, ದುಡ್ಡು ಎಲ್ಲದಕ್ಕೂ ದುಡ್ಡು. ದುಡ್ಡು ಇಲ್ದೆ ಏನು ನಡೆಯಲ್ಲ ಇವತ್ತಿನ ಕಾಲ. ಇವಾಗ ಫುಲ್ ಕೆಲಸ ಆಗ್ಬಿಟ್ಟಾಯ್ತಾ? ಚೆನ್ನಾಗಿ ಮಾಡಿದಾರೆ ರೀ, ಚೆನ್ನಾಗಿ ಮಾಡಿದಾರೆ, ಕೆಲಸ ಮಾಡಿದಾರೆ. ಎಲ್ಲ ನಮ್ಮ ತಾಲೂಕು ಬೇಕಿದ್ರೆ ನೀವು ಸರ್ವೆ ಮಾಡಿದ್ರು ಹಂಗೆ ಇರಬೇಕು. ಬೇಕಿದ್ರೆ ನಾನೇ ಬರ್ತೀನಿ ನೋಡ್ರಿ, ಎಲ್ಲ ಊರಿಗೆ 24 ಹಳ್ಳಿಗೂ ನಾನೇ ಬರ್ತೀನಿ. ಸರ್ವೆ ಚೆನ್ನಾಗಿ ಮಾಡಿದಾರೆ ರೀ, ಕೆಲಸ ಆಯ್ತು. ಕೆಲಸ ಆಗಿದೆ.
ಈ ಸಲ ಏನಾಗುತ್ತೆ? ಈ ಸತಿ ಬಿಜೆಪಿ. ಬಿಜೆಪಿ ಅಷ್ಟೆಲ್ಲ ಆರೋಪ ಬಂತಲ್ಲ ಈ ಕ್ಷೇತ್ರದಲ್ಲಿ, ಫುಲ್ ಫೇಮಸ್ ಮಾಡೋಗ್ಬಿಟ್ಟು. ನಾವ್ ಹಾಕಲ್ಕಂಡ್ರೆ ಆರೋಪಿಗಳಿಗೆಲ್ಲ ಯಾರ್ಯಾರೆಲ್ಲ ಓಟ್ ಹಾಕ್ತಾರೇನ್ರಿ? ಯಾರ ಮನೆಗೆ ಐತೆ? 600 ಕೋಟಿ ಸಾಲ ತಗೊಂಡಿದ್ವಿ ತುಮಕೂರ್ಸ್ನಾಗೆ, ಮೊನ್ನೆ ಹೆಚ್ಚುವರಿ ಮಾಡಿದ್ರು ನೂಕ್ ನುಗ್ಗಲು 50,000. ಯಾರ ಮನೆಗೂ ಇಲ್ಲ ದುಡ್ಡು. ಬೇಜಾರಾಯ್ತಾ ಸುದ್ದಿ ಎಲ್ಲ ಬಂದ್ಮೇಲೆ? ಹ್ಞೂ, ಬೇಜಾರಾಗತ್ಕಿಲ್ಲೇನ್ರಿ. ಎಂತವ್ರನ್ನ ಆಯ್ಕೆ ಮಾಡ್ಬೇಕು ಹ್ಞೂ ಅಂತ ಹ್ಞೂ ಅನ್ಸ್ತಾ. ಅದು ಆಮೇಲೆ ಆಶ್ಚರ್ಯ ಅನ್ಸ್ತಾ ನೋಡಕ್ಕೆ. ಅವ್ರೇನು ಪಕ್ಷ ಕಟ್ಟಿ ಬೆಳೆಸ್ತಿರಲ್ಲ, ಬಿಜೆಪಿ ಕಟ್ ಬೆಳೆಸ್ತಾರಲ್ಲ, ಕಾಂಗ್ರೆಸ್ನಾಗಿದ್ದಾರನ್ನ ಜಿಲ್ಲಾ ಪರಿಷತ್ ಕರ್ಕೊಂಬಂದು ಟಿಕೆಟ್ ಕೊಟ್ಟಂಗೆ ವಿಪಕ್ಷಪ್ಪನ್ನ. ಇಲ್ಲಿ ದುಡ್ಡು ಇದಾವೆ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಪ್ರತಿ ಮನೆಗೂ 50,000 ದುಡ್ಡಿರಲ್ಲ. ಅವ್ರು ಹೇಳಕ್ಕಾರೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ಬೇಕು. ಒಬ್ಬ ಪ್ರಜಾಪ್ರತಿನಿಧಿ ಅದನು ಹೇಳ್ಬೇಕಾರೆ ಎಲ್ಲರ ಮನೆ ಅವರು ಕಷ್ಟಕ್ಕೆ ಸಿಗಾಕೆಂದ್ರೆ ಸರಿ, ಅದನ್ನ ತಪ್ಪಿಸ್ಕೊಳಕ್ಕೆ ಅವ್ರು 108 ದಾರಿ ಹುಡುಕಲಿ. ಹಂಗಂತ ಇಡೀ ಚನ್ನಗಿರಿನ ಬಲಿ ಕೊಟ್ರಲ್ಲ, ಅದು ಭಾಳ ದೊಡ್ಡ ತಪ್ಪು. ಆ ಹೇಳಿಕೆ ಕೊಡಬಾರ್ದಿತ್ತು. ಯಾರ ಮನೆಗೂ ಇಲ್ಲ, ನಮ್ದು 10 ಎಕರೆ ತೋಟ ಇದ್ರು ನಮ್ಗೆ 50,000 ದುಡ್ಡಿರಲ್ಲ. ಎಲ್ಲಿಂದ ತರ್ತಾರೆ 3 ಕೋಟಿನ? ಪ್ರಾಮಾಣಿಕ ವ್ಯಕ್ತಿ ಬೇಕಾಬಿಟ್ರೆ ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಸರ್, ನಾವು ದುಡ್ಕೊಂಡು ತಿಂತೀವಿ, ನಮಗೆ ಬೇಕಿಲ್ಲ ಅದು, ಪುಕ್ಷಟೆ ದುಡ್ಡು ಬೇಕಿಲ್ಲ. ಹಂಗಂತ ಯಾರು ದುಡ್ಡು ಕೊಡಕ್ ಬಂದ್ರು ಬಿಟ್ಕೊನಲ್ಲ. ಈಗ ಮಾಧ್ಯಮದಲ್ಲೆಲ್ಲ ಅದು ರೇಡ್ ಆದ್ಮೇಲೆ ಚರ್ಚೆ ಆಯ್ತಲ್ಲ, ಏನ್ ಅನ್ಸ್ತೀನಿ ಸರ್? ಇದು ಮುಂಚಿಂದಲೂ ಗೊತ್ತಿತ್ತು, ಬಟ್ ಮಾತಾಡಕ್ಕೆ ಸಾಕ್ಷಿ ಬೇಕಿತ್ತು. ರಾಜ್ಯಕ್ಕೆ ಗೊತ್ತಾಗಿದ್ದು ಇವಾಗ. ಹೌದು, ಭ್ರಷ್ಟಾಚಾರ ಮುಕ್ತ ಚನ್ನಗಿರಿ ಮಾಡ್ಬೇಕು ಅಂದ್ರೆ ಶಿವಕುಮಾರ್ ಅವ್ರು ಬರ್ಬೇಕು. ವಿರುಪಾಕ್ಷಣ್ಣವ್ರ MLA ಆದಾಗ ಅದೇ ಮಗ ನಲ್ಲೂರಿಗೆ ಪೊಲೀಸ್ ತರದ ಗನ್ ತಗೊಂಡು ಹೊಡೆಯಕ್ ಹೋಗಿದ್ದ. ಅಂತ ವ್ಯಕ್ತಿ ಎಲ್ಲರ ಗೆಲ್ಸಿದ್ರೆ ಚನ್ನಗಿರಿ ತಾಲೂಕು ಉಳಿತೆ ಅಂತ ಸರ್ ಎಲ್ಲ ಮಾಡಾಳು. ವಿರುಪಾಕ್ಷಪ್ಪ ಮಗ ಯಾರು? ಮಲ್ಲಿಕಾರ್ಜುನ. ಅವನೇ ಪೊಲೀಸರ ಗನ್ ತಗೊಂಡು ಹೊಡೆಯಕ್ ಬಂದ. ಅಂತರ್ಗ್ ಓಟ್ ಗೆಲ್ಸಿದ್ರೆ ಯಾರು ಉಳಿತಾರೆ ಅಂತ ಸರ್? ಚನ್ನಗಿರಿ ಮತದಾರರು ಒಂದು ಅವಕಾಶ ಕೊಡ್ಬೇಕು ಅಂತ HS ಶಿವಕುಮಾರ್ಗೆ ಮತದಾರರಲ್ಲಿ ಕೈಮುಗಿ ಕೇಳ್ಕಂತೀನಿ ಅಷ್ಟೇ. ನಾವಿವತ್ತು ಚನ್ನಗಿರಿ ತಾಲೂಕಿನ ಗೊಪ್ಪೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಜನ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಹಳ್ಳಿ ಅಂದಮೇಲೆ ಇಲ್ಲೊಂದು ಪಂಚಾಯಿತಿ ಕಟ್ಟೆ ಥರ ಸಾಕಷ್ಟು ಜನ ನಿಂತ್ಕೊಂಡಿದ್ದಾರೆ. ಇವ್ರ ಅಭಿಪ್ರಾಯ ಏನು, ಯಾರ ಪರವಾಗಿ ಇವ್ರ ಮತ ಯಾರಿಗೆ ಬೆಂಬಲ, ಇಲ್ಲಿನ ಜನ ಏನು ಮಾತನಾಡ್ತಾರೆ ಅಂತ ನೋಡ್ತಾ ಹೋಗೋಣ. ಯಾಕೆ ಬಿಜೆಪಿ? ಬಿಜೆಪಿ ಅಂದರೆ ಒಳ್ಳೆ ಒಳ್ಳೆ ನಮ್ಮ ಯೂತ್ರು ನಮ್ಮವರು ಮಾವರವರು ಸ್ವಂತ ಎಲ್ಲ ಇಲ್ಲೇ ಚೆನ್ನಾಗಿ ಕೆಲಸ ಮಾಡ್ತಾರೆ. ಯಾರು ಗಂಟು ಹೊಡೆದಿಲ್ಲ, ಯಾರು ತಿಂದಿಲ್ಲ, ಚೆನ್ನಾಗಿ ಬಡವ್ರ ಬಗ್ಗೆ ಆಧಾರ ಮಾಡ್ತಾರೆ, ಎಲ್ಲರನ್ನೂ ಮಾಡ್ತಾರೆ ಅವರು. ಯಾರಿಗೂ ಒಂದು ಈಗ ತುಮಕೂರ್ಸ್ನಲ್ಲಿ ನಡೆಸಂತ ಬಂದಾರೆ, ಅದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿವರೆಗೂ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಈಗಲೂ ಅವ್ರ ಅವಕಾಶ ಕೊಟ್ಟರೆ ತಾಲೂಕು ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಐತೆ. ಹೊಡೆದ್ರು ಅವ್ರಿಗೆ ಹಾಕೋದು, ಕೊಡ್ದಂಗೆ ಅವ್ರಿಗೆ ಮಾಡ್ತಾರೆ, ಅವ್ರು ನಮಗೆ ನಂಬಿಕೆ ಐತೆ ಅಷ್ಟು. ಯಾರಿಗೆ ಫೈಟ್? ಯಾರಿಗೆ ಫೈಟು? ಕಾಂಗ್ರೆಸ್ಗೆ ಬಿಜೆಪಿಗೆ ಎರಡಕ್ಕೆ. ಎರಡಕ್ಕೆ ಹೆಂಗೆ ತಣ ನಿಮ್ಮೂರಲ್ಲಿ ಟ್ರೆಂಡ್? ತುಂಬ ಚೆನ್ನಾಗಿದೆ. ನಾನು ಸುಮಾರು 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳಿಗೆ ನೋಡಿದ್ದೀನಿ ನಮ್ಮ ಚನ್ನಗಿರಿ ತಾಲೂಕಲ್ಲಿ. ನಮ್ಮ ಕ್ಷೇತ್ರವನ್ನು ದೇಶಕ್ಕೆ ಕೆಟ್ಟದಾಗಿ ತೋರಿಸುವಂಥ ಕೆಲಸ ಮಾಡ್ಲಿಲ್ಲ ಅವ್ರ ಮನೆಯಲ್ಲ. 3-4 ಕೋಟಿ ಇದೆಯಾ? ಖಂಡಿತ. ಸಾಮಾನ್ಯ ಜನರ ಮನೆಯಲ್ಲ 3-4 ಕೋಟಿ ಸಾಲ ಇದೆ. ಅವರು ಈ ತರ ಮಾಡಿರೋ ದುಡ್ಡನ್ನು ಇಟ್ಕೊಂಡು ನಮ್ಮ ಮೇಲೆಲ್ಲ ಆಪಾದ ಹೊರಿಸಿದ್ರು. ಯಾ ತುಂಬಾ ರೈತರು, ನಾವೆಲ್ಲ ರೈತರಾಗಿರೋದ್ರಿಂದ ಸಹಜವಾಗಿ ಆ ರೀತಿ ಯಾವುದೇ ಇಲ್ಲ. ನಮ್ಮ ಜೀವನಕ್ಕಾಗುವಷ್ಟು ನಮ್ಮ ದುಡಿಮೆ, ನಮ್ಮ ಜೀವನಕ್ಕಾಗುವಷ್ಟು ಮಾಡ್ಕೊಂಡಿದ್ದೀವಿ. ಬಿಟ್ರೆ ಆ ತರ 3-4 ಕೋಟಿ ಎಲ್ಲ ಯಾವ ಸುಳ್ಳು ಅಲ್ಲ. ನನ್ಗೆ ಆಕ್ಚುಲಿ ಖುಷಿ ಇತ್ತು, ಎಲ್ಲರೂ ಕೋಟ್ಯಾಧೀಶ್ವರರು ಇಲ್ಲಿ ಅವ್ರು ಹೇಳಿದಾಗ ವಿರುಪಾಕ್ಷಪ್ಪನವರು. ನಮಗಿದೆ ನಮ್ಮೂರಲ್ಲಿ ನಮ್ಮಲ್ಲಿ 3-3 ಕೋಟಿ ದುಡ್ಡಿರೋದಾಗಿದ್ರೆ ತುಮಕೂರ್ಸಿಂದ 300 ಕೋಟಿ ಸಾಲನೇ ಚರ್ಚಿರಲಿಲ್ಲ. ಎಲ್ಲರೂ ಸಾಲಗಾರ್ರೆ. ಯಾರೋ ಒಬ್ಬರ ಇಬ್ಬರ 50,000 60,000 ಇರ್ಬೋದು ಮನೆಯಾಗೆ, 3 ಕೋಟಿ ತನಕ ಇಟ್ಕೊಳಕ್ ಯಾರಿಗೂ ಇಲ್ಲಿ ತನಕ ಆಗೇ ಇಲ್ಲ. ನಾವು ಇಂದಿಂದಲೂ ಕಾಂಗ್ರೆಸ್ಸಿಂದ ಬಂದರು HS ಶಿವಕುಮಾರ್ ಅವರು, ಈ ಸತಿ ಬಿಜೆಪಿ ಬಂದಿರೋದ್ರಿಂದ ನಾವು ಬಿಜೆಪಿ ಪರವಾಗಿ ಓಟ್ ಮಾಡಬೇಕು ಅಂತ ಅದೀವಿ. ದೇಶದಲ್ಲಿ ಏನು ಹಗರಣಗಳು ನಡೆದವೆ, ಈ ಥರ ಹಗರಣಗಳು ಎಲ್ಲೂ ನಡೆದಿಲ್ಲ. ನಮ್ಮಲ್ಲಿ ಅವ್ರು ಹೇಳಿದ್ರು ಒಂದು ಮನೆಗೆ ಒಂದು ತಾಲೂಕಿನಾಗೆ ಒಂದೊಂದು ಮನೆಗೆ ಹೋದ್ರೆ 3-4 ಕೋಟಿ ರೈತನ 3-4 ಕೋಟಿ ಅಂತ. ನಂದು 25 ಎಕರೆ ಅಡಿಕೆ ತೋಟ ಇದೆ. ಇವತ್ತು ನಾನು 25 ಲಕ್ಷ ಸಾಲಗಾರ, 25 ಲಕ್ಷ ಸಾಲಗಾರ. ಮತ್ತೆ ನನ್ನ ಹತ್ರ ಎಲ್ಲಿಂದ ಬರ್ಬೇಕು? ನನಗೆ 3 ಕೋಟಿ ಐತೆ ಅಂದ್ರೆ 25 ಎಕರೆ ನಾನು ಪಾಣಿ ಕೊಡ್ತೀನಿ. ನಂದು ಪಿತ್ರಾರ್ಜಿತ ಆಸ್ತಿ, ಮತ್ತೆ ಈಗೇನು ಖರೀದಿ ಮಾಡಿಲ್ಲ. ಪಿತ್ರಾರ್ಜಿತ ಆಸ್ತಿ ಇಟ್ಕೊಂಡು ಕಷ್ಟಪಟ್ಟು ದುಡಿದ್ರುವ 25,000 ದುಡಿಯೋ ಕಳ್ತಾ ಇದ್ದೀನಿ. ನಾನು ಅಂತಾನು ಇವತ್ತು ತುಮಕೂರಲ್ಲೂ 10 ಲಕ್ಷ ಸಾಲ ತಗೊಂಡಿದ್ದೀನಿ, ಬ್ಯಾಂಕಲ್ಲೂ ಸಾಲ ತಗೊಂಡಿದ್ದೀನಿ. ನಮ್ಮ ಹತ್ರ 2 ಕೋಟಿ ದುಡ್ಡು ಬೇಕಲ್ಲ, ಮತ್ತೆ ಎಲ್ಲಿಂದ ತರ್ಬೇಕು ನಾವು ದುಡ್ಡಾ? ಅಭಿವೃದ್ಧಿನೂ ಬೇಕು, ಪ್ರಾಮಾಣಿಕತೆನೂ ಬೇಕು. ಈಗ ಅಭಿವೃದ್ಧಿ ಆಗಿತ್ತೆ ಅಂತಂದು ಪ್ರಾಮಾಣಿಕತೆ ಐತಾ? ಚನ್ನಗಿರಿಯಲ್ಲಿ ಅಭಿವೃದ್ಧಿ ಆಗಿತ್ತೆ, ಪ್ರಾಮಾಣಿಕತೆ ಐತಾ? ದುಡ್ಡೇನು ಎಲ್ಲಾರು ತಗೋ ದುಡ್ಡು ಅದಾವೆ, ಎಲ್ಲವನ್ನು ದುಡ್ಡು ಕೊಡ್ಬೇಕು. ಯಾರು ನಿಲ್ಲದ್ರೆ ದುಡ್ಡು ರೊಕ್ಕ ಕೊಟ್ರೆ ಓಟ್ ಹಾಕೋದು, ಅದ್ರಾಗೆ ಮೂಲಜಿಲ್ಲ. ಒಟ್ಟು ನಾವು ಬಿಜೆಪಿ ಪಕ್ಷಕ್ಕೆ ನಾವು ಬೆಂಬಲ ಕೊಡ್ತೀವಿ.
ಅವಕ್ಕೂ ಅವ್ರ ತಾಕತ್ ಬಿಡ್ರಿ. ಹಂಗಲ್ಲ, ನಾವು ಬಿಜೆಪಿ ಬಿಜೆಪಿ ಓಟ್ ಹಾಕ್ತೀವಿ. ನಮ್ಮ ಕ್ಷೇತ್ರ ಈಗ ಹೆಂಗೆ ತುಮಕೂರು ರಾಷ್ಟ್ರೀಯ ಮಟ್ಟಕ್ಕೆ ಕರೆಕ್ಟ್ ತಗೊಂಡೋದ್ರು ಸಂಸ್ಥೆನ, ಅದೇ ತರ ಚನ್ನಗಿರಿ ಕ್ಷೇತ್ರನು ಕೂಡ ಅವರು ಒಂದು ಆ ಲೆವೆಲ್ಗೆ ತಗೊಂಡೋಗ್ತಾರೆ ಅನ್ನೋ ನಮ್ಮ ಅಭಿಪ್ರಾಯ. ಯಾಕೆ ಅವ್ರಿಗೆ ಯಾಕೆ ಬಿಟ್ಟು ಅಂದ್ರೆ ಕಾಂಗ್ರೆಸ್ ಬಿಟ್ಟು ಅವ್ರಿಗೆ ಯಾಕೆ ಹಾಕ್ತಿದ್ದೀರಾ? ಈಗ 35 ವರ್ಷದಿಂದ ದುಡಿದ್ದೀವಿ ಕಾಂಗ್ರೆಸ್ ಪಕ್ಷಕ್ಕೆ. ಈಗ 2 ವರ್ಷ ಆಯ್ತು ಅವರು ಶಿವಗಂಗ ಬಸವರಾಜ್ ಬಂದು ಷಡ್ಯಂತ್ರ ಮಾಡಿ ಶಿವಗಂಗ ಬಸವರಾಜ್ ಅವ್ರಿಗೆ ಬಿಡ್ರಿ ಹೊಸಬ್ರು ನಿಂತ್ಕೊಳ್ಳಿ, ಮತ್ತಿಲ್ಲಿ ನಾವು ಕಸ ಹೊಡೆದಾರೆ ಅತ್ಲ ಹೋಗು. ಅಲ್ಲ ನೀವು ಅವ್ರಿಗೆ ಅವ್ರು ಓಡಿಲಿ ಅವ್ರು 30 ವರ್ಷ. ಅಲ್ಲ ಸರ್, ನಾವು ಕಸ ಹೊಡೆದಾರೆ ದುಡಿಮೆ ಮಾಡಿದ್ರೆ ಅತ್ಲ ಹೋಗ್ಬೇಕು. ಬಸವರಾಜ್ ಅವ್ರು ಕೊಟ್ಟಿದ್ದು ಅಸಮಾಧಾನ ಇದೆ ನಿಮ್ಗೆ? ಹೌದು 100% ಅಸಮಾಧಾನ ಇದೆ. ನಾವು ಪಕ್ಷೇತ್ರ ಹೋಗ್ತೀವಿ, ಏಮ್ ಅಶೋಕ್ ಅವರೇ ನಿಂತ್ಕೊಳ್ಳೋದು, ಅವ್ರ ಬೆಂಬಲಕ್ಕೆ ನಾವು ಸದಾ ಇರ್ತೀವಿ. Well,